ಕಾಡಾನೆಯ ದಾಳಿಗೆ ಹಲವು ಕಡೆಗಳಲ್ಲಿ ಸಾವು ಆಗ್ತಾನೆ ಇದ್ದಾವೆ. ಕೆಲವು ಕಡೆಗಳು ಏನು ಮಾಡ್ತೀರಾ, ಅವುಗಳ ಜಾಗವನ್ನು ನಾವು ಅಕ್ವೈರ್ ಮಾಡ್ಕೊಂಡು ಕೂತ್ಕೊಂಡಿದ್ದೀವಿ, ಪಾಪ ಆಹಾರ ಉತ್ಕೊಂಡು ಬರ್ತಾರೆ, ಅವ್ರ ಕಾರಿಡಾರ್ಗಳೆಲ್ಲ ಹಾಳಾಗೋಗ್ಬಿಟ್ಟಿದೆ. ಈಗ ವಾಚರ್ ಒಬ್ಬರು ಬಲಿಯಾಗಿರುವಂತಹ ಘಟನೆ ಬನ್ನೇರುಘಟ್ಟದ ಕಾಡಂಚಿನಲ್ಲಿ ಆಗಿದೆ. ಕಲ್ಕೆರೆ ದೊಡ್ಡಬಂಡೆ ಅರಣ್ಯ ಪ್ರದೇಶದ ಬಳಿ ರಾತ್ರಿ ಗಸ್ತಿನ ವೇಳೆ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದ ಸಾಕಾನೆಯ ಜೊತೆಗೆ ಬಂದಿದ್ದ ಮಕ್ನ ಆನೆ ವನಪಾಲಕ ಮಾದಪ್ಪನ ಮೇಲೆ ಏಕಾಏಕಿ ದಾಳಿ ಮಾಡಿಬಿಟ್ಟಿದೆ. ಗಂಭೀರವಾದ ಗಾಯಗೊಂಡಂತಹ ಮಾದಪ್ಪ ಅವರು ಸ್ಥಳದಲ್ಲೇ ಪಾಪ ಮೃತಪಟ್ಟುಬಿಟ್ಟಿದ್ದಾರೆ. ಗ್ರಾಮಸ್ಥರೆಲ್ಲರೂ ಸೇರಿ ಅರಣ್ಯ ಇಲಾಖೆಯ ವಿರುದ್ಧ ಪ್ರತಿಭಟನೆ ಮಾಡಿದ್ದಾರೆ. ಪೊಲೀಸರು ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಬಂದರೂ ಕೂಡ ಗ್ರಾಮಸ್ಥರು ಪ್ರತಿಭಟನೆಯನ್ನು ಕೈಬಿಟ್ಟಿಲ್ಲ. ಬಳಿಕ ಗ್ರಾಮಸ್ಥರ ಮನವೊಲಿಸಿದ ಅಧಿಕಾರಿಗಳು ಪರಿಹಾರದ ಭರವಸೆಯನ್ನು ಕೊಟ್ಟಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ಮಾಡಿದ್ದಾರೆ. ಆಸ್ಪತ್ರೆ ಶವಾಗಾರಕ್ಕೆ ಅರಣ್ಯ ಸಚಿವ ಈಶ್ವರ ಖಂಡ್ರೆ ಭೇಟಿ ನೀಡಿ ಮಾದಪ್ಪ ಅವರ ಅಂತಿಮ ದರ್ಶನವನ್ನು ಕೂಡ ಪಡ್ಕೊಂಡಿದ್ದಾರೆ. ಅತ್ಯಂತ ನಿಷ್ಠಾವಂತ ಒಬ್ಬ ನಮ್ಮ ಸಿಬ್ಬಂದಿ. ಇವತ್ತು ಕಾಡಾನೆಯ ಕಾರ್ಯಾಚರಣೆ ಇರ್ಬೋದು, ಹುಲಿ ಕಾರ್ಯಾಚರಣೆ ಇರ್ಬೋದು, ಅಥವಾ ಅರಣ್ಯದಲ್ಲಿ ಕಾಡ್ಗಿಚ್ಚು ನಿಯಂತ್ರಣ ಮಾಡುವಂಥದ್ದು ಇರ್ಬೋದು, ಅರಣ್ಯದ ಬಗ್ಗೆ ಅತ್ಯಂತ ವಿಶೇಷವಾದಂಥ ಆಸಕ್ತಿ ವಹಿಸಿದ್ದರು, ಅಧ್ಯಯನ ಮಾಡಿದ್ರು, ನಿಸ್ವಾರ್ಥ ಭಾವನೆಯಿಂದ ಸೇವೆಯೂ ಮಾಡ್ತಾ ಇದ್ರು. ಇವೆಲ್ಲದರ ಬಗ್ಗೆ ಬಹಳಷ್ಟು ನೈಪುಣ್ಯತೆಯನ್ನು ಹೊಂದಿದ್ದವರಾಗಿದ್ದರು. ಅವರ ಒಂದು ಇವತ್ತು ಆಷಾಢ ಮಾಸದ ಮೊದಲ ಶುಕ್ರವಾರ, ಕೇಳಬೇಕಾ, ಈ ದೇವಸ್ಥಾನಗಳಿಗೆಲ್ಲ ಜನ ಹೋಗ್ತಾರೆ, ಅದರಲ್ಲೂ ವಿಶೇಷವಾಗಿ ಮೈಸೂರಿನ ಶ್ರೀ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಭಕ್ತ ಸಾಗರವೇ ಸೇರಿತ್ತು. ಇವತ್ತು ಆಷಾಢ ಮಾಸದ ಶುಕ್ರವಾರದಂದು ತಾಯಿ ಚಾಮುಂಡಿ ದರ್ಶನವನ್ನು ಪಡೆದರೆ ಒಳತಾಗತ್ತೆ ಅನ್ನುವಂಥ ನಂಬಿಕೆ. ಸೊ ಹಾಗಾಗಿ ಲಕ್ಷಾಂತರ ಭಕ್ತರು ಇವತ್ತು ಬೆಟ್ಟಕ್ಕೆ ತೆರಳಿ ದರ್ಶನವನ್ನು ಪಡೆದುಕೊಂಡರು.